ಎಲ್ಲರಿಗೂ ನಮಸ್ಕಾರ. ನಾವು ಅಂದ್ರೆ ಇದು ಇದನ್ನ ರಿಲೀಸ್ಗೆ ಮಾಡ್ಬೇಕನ್ನೋದು ನಮಗೆ ಬಹಳ ಆಸೆ ಇತ್ತು. ನಾವು ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ವಿ. ಆಮೇಲೆ ನಮಗೆ ಶ್ರೀಕಾಂತ್ ಮೇಕ ಸರ್ ಬಂದು ಎವ್ರಿ ಡೇ ಫಾಲೋ ಅಪ್ ಮಾಡ್ತಿದ್ರು. ಎವ್ರಿ ಆಲ್ಟರ್ನೇಟ್ ಡೇ ನನಗೆ ಅಂದ್ರೆ ಹಿಂಗಿದೆ ಸರ್, ಹಿಂಗ್ ನಡೀತಿದೆ ಅಂತೇಳಿ ಬಪ್ಪು ಸರ್ ಹತ್ರ ಇವ್ರ ಹತ್ರ ಎಲ್ಲ ಮಾತಾಡಿ ಅಪ್ಡೇಟ್ ಮಾಡ್ಕಂತ ಬಂದ್ರು. ಬಟ್ ಬಹಳ ಟ್ರೈ ಮಾಡಿದ್ರು ರಿಲೀಸಿಗೆ ಮಾಡೋಣ ಅಂತೇಳಿ, ಅದು ಆಗಿಲ್ಲ. ಯಾಕಂದ್ರೆ ಅದು ಈಗ ಅವ್ರು ಇನ್ನೇ ಈಗ ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಒಂದು 3 ಇಯರ್ಸ್ ಇಂದ ಇನ್ವೆನ್ಷನ್ ಈಗ ಮಾಡಿದಾರಲ್ಲ, ಹಂಗಾಗಿ ಅದು ಮೊನ್ನೆ ಒಂದು 6 ಡೇಸ್ ಬ್ಯಾಕು ಫೋನ್ ಮಾಡಿದ್ರು, ಹಿಂಗೆ ಸಕ್ಸಸ್ ಆಗಿದೆ, 100% ವಾಯ್ಸು ಕೇಳ್ಬೋದು ಅಂತೇಳಿ. ಅದಕ್ಕೊಂದ್ಸರಿ ನಮಗೆ ವಾಟ್ಸಪ್ ಹಾಕಿದ್ರು, ಅದನ್ನು ನಾನು ಶಿವಣ್ಣಗೆ, ರಾಘಣ್ಣಗೆ, ಆಮೇಲೆ ಅಶ್ವಿನಿ ಮೇಡಮ್ಗೆ ಎಲ್ಲ ತೋರಿಸಿದೆ. ಬಟ್ ಫಸ್ಟ್ ಎಲ್ಲರೂ ಶಾಕ್ ಆಗ್ಬಿಟ್ರು, ಆಮೇಲೆ ಎಲ್ಲರೂ ಸಿಕ್ಕಾಪಟ್ಟೆ ಹ್ಯಾಪಿ ಆದರು. ಅಂದರೆ ಇಂಥ ಟೆಕ್ನಾಲಜಿ ಕೂಡ ಬಂದಿದ್ದು ಒಳ್ಳೆಯದಾಯಿತು. ಈಗ ನಮ್ಮ ಕನ್ನಡ ಭಾಷೆ ಈಗ ಪ್ಯಾನ್ ಇಂಡಿಯಾ ಆಗ್ತಿದೆ ಎಲ್ಲ ಕಡೆಗೆ. ಈಗ ನಮ್ಮ ವಾಯ್ಸ್ನೇ ವರ್ಲ್ಡ್ ವೈಡ್ ಕೇಳ್ಬೋದಲ್ಲ ಅನ್ನೋದು ಒಂದು ನಮಗೊಂದು ಸಂತೋಷ. ಆಮೇಲೆ ಫಸ್ಟ್ ಟೈಮ್ ಈ ವರ್ಲ್ಡ್ ಒಳಗೆ ಪುನೀತ್ ಸರ್ ವಾಯ್ಸ್ ಫಸ್ಟ್ ಟೈಮ್ ಮಾಡಿರೋದು ಈ ಥರ, ಯಾವ ಪಿಕ್ಚರಲ್ಲಿ ಇಲ್ಲಿವರೆಗೆ ಯಾವುದು ಆಗಿಲ್ಲ. ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ಅದೊಂದು ಸಂತೋಷಪಟ್ಟರು. ಶಿವಣ್ಣ ಕೂಡ ಒಂದು ರೆಕಾರ್ಡ್ ಇದು, ನಮ್ಮ ತಮ್ಮನ ವಾಯ್ಸ್, ನಮ್ಮ ತಮ್ಮನಿಂದ ಫಸ್ಟ್ ಎಲ್ಲ ಇದು ಆಯ್ತಲ್ಲ, ನಮ್ಮ ತಮ್ಮನ ವಾಯ್ಸ್ಗೆ ಮತ್ತೆ ಫಸ್ಟ್ ಸ್ಟಾರ್ಟ್ ಆಯಿತು, ಏನೋ ಇದೊಂದು ರೆಕಾರ್ಡ್, ನಮ್ಮ ತಮ್ಮಗೊಂದು ರೆಕಾರ್ಡ್ ಇದು ಅಂತೇಳಿ ಭಾಳ ಖುಷಿಪಟ್ಟರು. ಹಂಗೆ ನಾನು ಪಪ್ಪು ಸಾರಿಗೆ ಕೂಡ ಆಮೇಲೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ಯಾಕಂದರೆ ಅವರು ಸ್ಟಾರ್ಟ್ ಮಾಡಿರೋದು ಒಂದು ಪ್ರವಾಸ ಸಿನಿಮಾಕ್ಕೋಸ್ಕರ, ನೆಕ್ಸ್ಟ್ ಪ್ಯಾನ್ ಇಂಡಿಯಾಗೆ ಅಂತೇಳಿ ಅದಕ್ಕೋಸ್ಕರ ಮಾಡ್ತಿರೋದನ್ನ ಬಿಕಾಸ್ ಆಫ್ ಪುನೀತ್ ಸರ್. ಇದನ್ನೆಲ್ಲ ಬಿಟ್ಟು ನಾನು ಪುನೀತ್ ಸರ್ಗೋಸ್ಕರ ನಾನು ಮಾಡಿಕೊಡ್ತೀನಿ ಸರ್, ನಾನು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀನಿ ರಿಲೀಸಿಗೆ ಅಂತ ಮಾಡಿದ್ರು. ಬಟ್ ಅದು ಡಿಲೇ ಆಯಿತು, ಬಟ್ ಈಗ ಸಕ್ಸಸ್ಫುಲಿ 100% ಈಗ ಮಾಡಿಕೊಟ್ರು. ಬಟ್ ಅವ್ರು ಬೇರೆ ಪಿಕ್ಚರ್ಗಳೆಲ್ಲ ಬಿಟ್ಟು ಅಣ್ಣನಿಗೋಸ್ಕರ ಇದು ಮಾಡಿಕೊಟ್ರು ಸರ್. ಥ್ಯಾಂಕ್ ಯು ವೆರಿ ಮಚ್.